I'm advocate in agriculturalist, in artist, in Nagaraj Kundipalesh. ಇದು ಕುಂಡಿಪಲ್ಲೆ ನಾಗಪ್ಪನ್. ಆರ್ಟಿಸ್ಟು ಅಂತ ಹೇಳ್ತಾನೆ, ಅಗ್ರಿಕಲ್ಚರಿಸ್ಟ್ ಅಂತ ಹೇಳ್ತಾನೆ, ಇನ್ನು ಅಡ್ವೊಕೇಟ್ ಹತ್ರ ಅದಾನೆ ಬಿಡು. ಆರ್ಟಿಸ್ಟ್ ಅಂತ ಹೇಳ್ತಾನೋ ಅಗ್ರಿಕಲ್ಚರಿಸ್ಟ್ ಅಂತ ಹೇಳ್ತಾನೋ, ಇನ್ನು ಆರ್ಟಿಸ್ಟ್ ನಿನಗೆ ಯಾವ ಎಂಗಲ್ದಾಗ ನೀ ಆರ್ಟಿಸ್ಟ್ ಕಾಣ್ತಿ, ಯಾವ ಎಂಗಲ್ದಾಗ ಅಗ್ರಿಕಲ್ಚರ್ ಕಾಣಿಸ್ತಿ? ನಿನ್ನ ಹೆಸರಲ್ಲಿ ಹೊಯ್ಕೊಳ್ದು ಒಂದೇ ಉಳ್ದ ನೋಡು, ನಗ್ಯಾ ನಗ್ಯಾ ನಿಮ್ಮ ಮಗನ ಗುಗ್ಯಾ. ಸೆರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟನಗರಿ ಶಕ್ತಿ ಕುಮಾರ್ ಮಾತಾಡತ್ತೀನಿ. ಈ ಹುಚ್ಚ ಅರೆ ಹುಚ್ಚ ಕರ್ನಾಟಕದ ಹುಚ್ಚರ ಸಂಘದ ಅಧ್ಯಕ್ಷ ಯಾರಪ್ಪ ಅಂದ್ರೆ ಈ ಕುಂಡಿಪಲ್ಲೆ ನಾಗರಾಜ್. ಕುಂಡಿಪಲ್ಲೆ ನಾಗರಾಜ ಸಮೀಕ್ಷೆ ಹೇಳೋಣ. ಎನ್ ಡಿ ಟಿ ವಿ ಅವ್ರಿಗೆ ಬೈದಾನ ಯಾವುದು ಸುದ್ದಿ ಚೌಡಿ ಒಳಗೆ ನೋಡಿದೆ. ಎನ್ ಡಿ ಟಿ ವಿ ಅವ್ರಿಗೆ ಏ ಬರ್ಕೊಳ ಮಕ್ಕಳ ಭಾರತಕ್ಕೆ 500 ರೊಕ್ಕ ಬರ್ಕೊಳ ಅಂತೇಳಿ ಹಿಂಗೆ ಮಾತಾಡಕತ್ತ. ಈ ನಾಗರಾಜ್ ಕುಂಡಿಪಲ್ಲೆಗೆ ಹುಚ್ಚರಾಗ ಹುಚ್ಚರು ಇಲ್ಲ, ಶಾಣೆದಾಗ ಶಾಣೆನೂ ಇಲ್ಲ. ಇವನಿಗೆ ಬೈಬಾರ್ದು ಬೈಬಾರ್ದು ಅಂತೀನಿ, ಬಟ್ ಇವನು ಹುಚ್ಚರತ್ತೆ ಮಾಡತ್ತಾನ. ಮಂದಿಯೆಲ್ಲ ಇವ ಹುಚ್ಚರಾಗ ಹುಚ್ಚರೂ ಅಲ್ಲ, ಶಾಣೆದ್ರಾಗ ಶಾಣೆನೂ ಅಲ್ಲ ತಿಳ್ಯಾರ. ನಾಗಪ್ಪ ನಾಗಣ್ಣ ಕುಂಡಿಪಲ್ಲೆ ನಾಯಿನಾಗ್ಯ ನಾಯಿನಾಗ್ಯ ನಿನಗೆ ಹೇಳ್ತೀನಿ ಕೇಳು. ಈಗ ನೀ ಏನಂದಿ ಸಮೀಕ್ಷೆ ಮಾಡಿ. ನಾನು ಈಗ ಪತ್ರಕರ್ತನಾಗಿ ನಾನು ಮಾತಾಡೋಂಗಿಲ್ಲ, ಯಾವುದೇ ಚಾನಲ್ದಾಗ ಮಾತಾಡೋಂಗಿಲ್ಲ. ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಮಾತಾಡಕತ್ತೀನಿ. ಈಗ ನಾನು ಹೇಳ್ತೀನಿ ಕೇಳು, ಕರ್ನಾಟಕದಾಗ ಸಿದ್ದರಾಮಯ್ಯನವ್ರು 20 ಬರ್ತಾವ ಹೇಳೋಣ, ಈ ಕುಂಡಿಪಲ್ಲೆ 24 ಸೀಟ್ ಕಾಂಗ್ರೆಸ್ ಬರ್ತಾವ ಹೇಳ್ತಾರ. ನಾ ಯಾವ ಪಕ್ಷದ ವಿರೋಧಿನೂ ಅಲ್ಲ, ತಲೆ ತಿಳ್ಕೋರಿ. ಕಾಂಗ್ರೆಸ್ BJP JDS ಯಾವ ಪಕ್ಷ ಪರವಾಗಿ ಮಾತಾಡೋಂಗಿಲ್ಲ. ಆದರೆ ನನ್ನ ಸಮೀಕ್ಷೆ ಪ್ರಕಾರ, ನಾನು ಹೇಳಿದ ಸಮೀಕ್ಷೆ ಪ್ರಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋದು 11 ಭಾಳ ಅಂದ್ರೆ 9 ತನಕ ಬರ್ತಾವೆ. 11 ತನಕ ತಿಳ್ಕೋರಿ. ಯಾಕಂದ್ರೆ ನಾ ಸಮೀಕ್ಷೆ ಮಾಡಿದ ಪ್ರಕಾರ BJP ಬರ್ಬೋದು. BJP ಸುಮಾರು 11-12 ಬಂದ್ರೆ ಉಳಿದಿದ್ದೆಲ್ಲ BJP ಬರ್ತಾವೆ. ಯಾಕಂದ್ರೆ ಈ ಒಂದು 28 ಕ್ಷೇತ್ರಗಳಲ್ಲಿ BJP ಒಂದು 19-18 BJP ಬರ್ಬೋದು, ಒಂದು 11 ಹಿಂಗೆ ಕಾಂಗ್ರೆಸ್ ಬರ್ಬೋದು. ಅದು ನಂದು ಒಂದು ವಿಚಾರ ಸಮೀಕ್ಷೆ ಐತಿ. ಹೆಚ್ಚಿಗೆ BJPನೇ ಬರ್ತಾವೆ, ಕಡಿಮೆ ಕಾಂಗ್ರೆಸ್ ಬರ್ತಾವೆ. ಯಾಕಂದ್ರೆ ಜನ ಏನು ಮಾಡ್ತಾರಪ್ಪ ಅಂದ್ರೆ, ಈ ಒಂದು ಲೋಕಸಭೆ ಚುನಾವಣೆ ಒಳಗೆ ಬೇರೆ, ವಿಧಾನಸಭೆ ಚುನಾವಣೆ ಒಳಗೆ ಬೇರೆ. MLA ಇಲೆಕ್ಷನ್ದಾಗ ಎಲ್ಲ ಮಂದಿ ಕಾಂಗ್ರೆಸ್ ಕಡೆ ಒಲುವಾಗ್ಬೋದು. ಆದರೆ MP ಇಲೆಕ್ಷನ್ದಾಗ ಏನು ಮಾಡ್ತಾರೆ, MP ಇಲೆಕ್ಷನ್ದಾಗ ಒಬ್ಬ ಬುದ್ಧಿವಂತ ಪ್ರಧಾನಿ ಬೇಕು, ಒಬ್ಬ ಸಾಮಾಜಿಕ ಚಿಂತಕ ಬೇಕು ಅಂದರೆ ಅಂಥೇಳಿ ಎಲ್ಲರೂ BJP ಕಾಂಗ್ರೆಸ್ನಾಗಿದ್ದವ್ರು ಕೆಲವೊಂದು ಕಡೆಯವರು BJPಗೆ ವೋಟ್ ಹಾಕಿ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಹೇಳ್ತಾರೆ. ನಾ ಮೋದಿಯವರ ಅಭಿಮಾನಿನೂ ಹೌದು, ಸಿದ್ದರಾಮಯ್ಯನವರ ಅಭಿಮಾನಿನೂ ಹೌದು. ಹೇಳೋದು ಕುಲ್ಲ ತಿಳ್ಕೊಂಬಿಡ್ರಿ. ನಾ ಯಾವುದು ಹೇಳಲ್ಲ. ಈ ಕುಂಡಿಪಲ್ಲೆ ನಾಗರಾಜ್ ಏನು ದೊಡ್ಡ ಸಮೀಕ್ಷೆ ಮಾಡೋರು ಗೊತ್ತಲ್ಲ, ಅರ್ಧ ಜಂಡಗದಂಥ ಮೀಸೆ ತೊಗೊಂಡು ಇವತ್ತು ಬರ್ತದೆ ಮಾಡ್ತಾನೆ. ಇಲ್ಲಿ ಕುಂಡಿಪಲ್ಲೆ ನಾಗ್ಯ ನಿನಗೆ ನಾಯಿನಾಗ್ಯ ಅಂದರೆ ನೀನು ಕರೆಕ್ಟ್ ಇರ್ತೀನಿ ಅಲ್ಲ. ಒಂದು ನೀ ಸಮೀಕ್ಷೆ ಒಂದೇ ಪಕ್ಷ ಪರವಾಗಿ ಮಾತಾಡ್ಬೇಡ. ನಾ ಹೆಂಗೆ ಹೇಳ್ತೀನಿ, ಎಲ್ಲ ಪಕ್ಷಗಳು ಬೇಕು. JDS ಒಂದು 3 ಸ್ಥಾನ ಬರ್ಬೋದು. JDS 3 ಅಂದರೆ ಬರ್ತಾವೆ ಗ್ಯಾರಂಟಿ. JDS 3 ಬರ್ತಾವೆ ಟೋಟಲ್ ಎಲ್ಲ ಕೂಡಿ 19-20 ತನಕ. ಎಷ್ಟು ಅವು 11-9 ಅದು ಅಂದ್ರೆ 19-18 ತನಕ BJP ಬರ್ತಾವೆ. 19-18 ತನಕ BJP ಬರ್ತಾವೆ. ಆಮೇಲೆ ಉಳಿದಿದ್ದು ಏನು ಕಾಂಗ್ರೆಸ್ ಬರ್ಬೋದು, 11-10 ಕಾಂಗ್ರೆಸ್ ಬರ್ತಾವೆ ನನ್ನ ಸಮೀಕ್ಷೆ ಪ್ರಕಾರ. ಅದಕ್ಕೆ ನಾ ಏನು ಹೇಳ್ತೀನಿ, ಜಾಸ್ತಿ BJPನೇ ಬರ್ತಾವೆ, ಆಮೇಲೆ ಸ್ವಲ್ಪ ಕಡಿಮೆ ಕಾಂಗ್ರೆಸ್ ಬರ್ತಾವೆ. ಬಟ್ ನಾ ಒಂದು ಯಾವ್ದು ಪಕ್ಷ ಇರೋದು ಪರವಾಗಿ ನಾನು ಮಾತಾಡೋಂಗಲ್ಲ. ಈ ನನ್ನ ಸಮೀಕ್ಷೆ ಪ್ರಕಾರ ಈ ಕುಂಡಿಪಲ್ಲೆ ನಾಗರಾಜ್ ಏನಾದನ ಮನೆ ಒಬ್ಬ ಟ್ರೋಲ್ ಮಾಡಿದ, ಈಗ ನಾನು ಮುಂದೆ ದೇಶದ ನಾನು ಪ್ರಧಾನಮಂತ್ರಿ ಆಗ್ಬೇಕಂತಾರೆ. ಏನು ಹುಚ್ಚಿದ್ವಿ, ಹುಚ್ಚರ ಹುಚ್ಚಲ್ಲ, ಶಾಣೆ ಲೇ ನಾಗ ನಿಮ್ಮ ಅವನು ಗೋಗ್ಯಾ ಲೇ ನಾಗ ಬಾರೋ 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 ಕಳ್ಳ ಲೇ. ಈ ನಾಗರಾಜ್ಗೆ ಹಿಂಗೆ ಕರಿಬೇಕ್ರಿ. ಈಗ ನಾವು ಒಬ್ಬ ಪತ್ರಕರ್ತನಾಗಿ ಮಾತಾಡಲ್ಲ, ಒಬ್ಬ ಶಕ್ತಿ ಕುಮಾರಾಗಿ ಅಷ್ಟೇ ಮಾತಾಡಕತ್ತೀನಿ. ಈ ನಾಗರಾಜ್ ಕೆಲವರು ಏನಂತಾರೆ, ಏನು ರೀ ನಿಮ್ಮ ನನಗೆ ಏನಾದ್ರು ಭಾಳ ಮಂದಿ ಅಂದ್ರೆ ಸರ್ ನಿಮ್ಮ ಲೆವೆಲ್ ಬೇರೆ ಅವ್ರ ಲೆವೆಲ್ ಲೆವೆಲ್ ಅಂದ್ರೇನು, ನೀವು ಸ್ವಲ್ಪ ವೇಟೇಬಲ್ ಪರ್ಸನ್ ಅದೀರಿ, ಅದು ಏನು ಚಿಂದಿ ಚೋರ, ಇದು ಬಸ್ ಸ್ಟ್ಯಾಂಡಾಗ ಇಡ್ಲಿ ಸಹಿತ ಮಾಡೋಕೆ ಯಾರು, ಮನೆ ಟ್ರೈನ್ದಾಗ ಇಡ್ಲಿ ಮಾಡೋಕೆ ಅಂತ ಎಂಥ ಹುಚ್ಚಿರಿ. ಈಗ ನಾಗ್ಯ ಟ್ರೈನ್ದಾಗ ಇಡ್ಲಿ ಮಾಡ್ಕೋತ ಕೈಯಾಗ ಏನು ಮಾಡ್ಕೊ, ಇಡ್ಲಿ ಯಾರಿಗಿಡ್ಲಿ ಅಂದಾನ. ಒಬ್ಬ ಬಂತಲ್ಲ ಪಡ್ಡ ನೋಡೋಣ, ಏನಾದ್ರು ಇಡ್ಲಿ ರೀ, ಯಾರಿಗಿಡ್ಲಿ ಅಂದ್ರೇನೋ ಅರ್ಥ ಅಂದಾರ ಅವ್ರು. ಇಲ್ರಿ ಇಡ್ಲಿ ಯಾರಿಗೆ ಬೇಕ್ರಿ ಅಂತ ಹಿಂಗೆ ಈ ಸೈಡ್ ಬಿಸ್ನೆಸ್ ಮಾಡ್ಕೋತ ಹೊಂಟಾನೆ. ಯಾಕಂದ್ರೆ ನಾನು ಅವ್ನ ವೃತ್ತಿ ಬಗ್ಗೆ ಮಾತಾಡೋಂಗಿಲ್ಲ. ಈ ಕುಂಡಿಪಲ್ಲೆ ನಾಗರಾಜ ನಿನ್ನ ಸಮೀಕ್ಷೆ ಮಾಡೋದಿತ್ತ, ನೇರವಾಗಿ ನನ್ನ ಜೊತೆ ಮಾತಾಡಿ ಚರ್ಚೆ ಮಾಡು. ಶಕ್ತಿ ಕುಮಾರ್ ಅಂದರೆ ಗಡ್ಡ ನರಗಿ ಉಚ್ಚಿ ಹೋಯ್ಕೊಳ್ಳೋ ಪರಿಸ್ಥಿತಿ ಈ ಕುಂಡಿಪಲ್ಲೆ ನಾಗ್ಯ ಬಂದಾನ. ಅದಕ್ಕೆ ನಾಗ್ಯಾ ನಿಮ್ಮ ಅವ್ನು ಗುಗ್ಯಾ. ನಾ ಹೇಳ್ತೀನಿ ಕೇಳು, ಕರ್ನಾಟಕದಾಗ 18-19 ಭಾಳ 20 ತನಕ BJP ಬರ್ತಾವೆ, ಉಳಿದಿದ್ದು ಕಾಂಗ್ರೆಸ್ ಬರ್ತಾವೆ. ತಲೆಯಾಗ ಬರೆದಿಟ್ಕೋ,
ನಾ ಯಾವ ಪಕ್ಷದ ಪರವಾಗಿ ಮಾತಾಡೋಂಗಿಲ್ಲ, ನಾನು ಈಗ ಪತ್ರಕರ್ತನಾಗಿ ಮಾತಾಡೋಂಗಿಲ್ಲ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಮಾತಾಡಕತ್ತೀನಿ. ಕುಂಡಿಪಲ್ಲೆನಾಗ ಏನು ಸಮೀಕ್ಷೆ ಮಾಡೋದಿತ್ತ, ನನ್ನ ಜೊತೆ ನೇರವಾಗಿ ವಾ, ಸುಮ್ ಸುಮ್ಕೆ ಹಸಿರು ಶಾಲ ಹಾಕ್ಕೊಂಡು ತಲೆ ಕಟ್ಕೊಂಡ್ರೆ ನೀ ಏನು ರೈತ ಆಗಂಗಿಲ್ಲ. ಹಾಂ, ನಿನಗೆ ರೈತ, ನೀ ರೈತ, ನಾನು ರೈತ ಸಂಘದ ಅಧ್ಯಕ್ಷ ಆಗಿಬಿಡ್ತೀನಿ. ಆಯ್ತಪ್ಪ, ಒಂದು ಹೆಕ್ಟರ್ಗೆ ಎಷ್ಟು ಎಕರೆ ಹಾಕ ಅಂತಾರೆ ಹೇಳ್ಬಿಡು. ಒಂದು ಹೆಕ್ಟರ್ ಅಂದ್ರೆ ಎಷ್ಟು ಎಕರೆ ಅದು ಹೇಳ್ಬಿಡು ನೋಡೋಣ. ಹಾಂ, ಏನಿದು ನಿನಗೆ ಈ ಕುಂಡಿಪಲ್ಲೆ ನಾಗಪ್ಪ ಏನೂ ಗೊತ್ತಿಲ್ಲ ಹೆಕ್ಟರ್ ಅಂದರೆ ಎಷ್ಟು? ಹಾಂ, ಇವು ಒಂದು ವರ್ಷನಾಗ ಏಸು ಪೀಕ್ ಬರ್ತಾವೆ ಗೊತ್ತಿಲ್ಲ. ಹಾಂ, ಬ್ಯಾಸಿಗೆಯಾಗ ಯಾವುದು ಪೀಕ್ ತೆಗಿತಾರ, ಮಳೆಗಾಲದಾಗ ಯಾವುದು ಬಿತ್ತಾರ, ಫಸ್ಟ್ ಯಾವ್ದು ಹರಗ್ತಾರೋ ಬಿತ್ತಾರೋ, ಏನು ಮಡಿಕೆ ಹೊಡಿತಾರೋ, ಅದು ಹೇಳ ಮೊದಲ ನನಗೆ ಕುಂಡಿಪಲ್ಲೆ. ಹಾಂ, ಸುಮ್ ಸುಮ್ಕೆ ನಾನು ರೈತ ಸಂಘದ, ನಾನು ಒಬ್ಬ ರೈತ ರೈತ ಅಂತ ಹೇಳ್ಕೋತೀರಿ ಗಾಡ್ತಿ. ಐ ಆಮ್ ಅಡ್ವೊಕೇಟ್ ಇನ್ ಆರ್ಟಿಸ್ಟ್ ಇನ್ ಅಗ್ರಿಕಲ್ಚರೀಸ್ ಇನ್ ಮತ್ತೇನಾದ. ಇದು ಕುಂಡಿಪಲ್ಲೆ ನಾಗಪ್ಪಂದು. ಅದಕ್ಕೆ ಈ ನಾಗ್ಯಾನ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಾಗ್ಯಾ ನಿನಗೆ ಏನರೆ ಮಾತಾಡ್ತಿರ್ತ ನೇರವಾಗಿ ನನ್ನ ಜೊತೆ ಮಾತಾಡ. ಲೇ ಲೇ ಗಾಂಡು ಲೇ ನಾಗ್ಯಾ, ತಿಕ್ಕದಲ್ಲಿ ದಂಬಿದ್ರೆ ಸ್ಟೇಟ್ ಆಗಿ ಡೀಲ್ ಮಾಡೋ. ಲೇ ನಾಗ್ಯಾ, ನಿಮ್ಮ ಓನ್ ಗೂಗ್ಯಾ.